ಇಲ್ಲೊಂದು ಪ್ಯಾನ್ಗೆ 1-2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಗೋಡಂಬಿ ಹಾಕಿ ಹುರ್ಕೊತಾ ಇದ್ದೀನಿ. ನೀವು ಯಾವ ಡ್ರೈ ಫ್ರೂಟ್ಸ್ ಆದರೂ ಬಳಸ್ಬೋದು, ಪಿಸ್ತಾ, ಬಾದಾಮಿ, ದ್ರಾಕ್ಷಿ ಯಾವುದಾದ್ರೂ. ಹುರ್ಕೊಂಡಾದ್ಮೇಲೆ ಆ ಗೋಡಂಬಿಗಳನ್ನ ಪಕ್ಕಕ್ಕೆ ಇಳಿಸ್ತಾ ಇದ್ದೀನಿ. ಅದೇ ತುಪ್ಪಕ್ಕೆ ಗಟ್ಟಿ ಅವಲಕ್ಕಿ ಬರುತ್ತಲ್ಲ, ಅದು 1 ಕಪ್ಪಷ್ಟು ಹಾಕಿ ಹುರಿಬೇಕು. ಸಿಮ್ ಫ್ಲೇಮಲ್ಲಿ ಮಾಡಿದ್ದು ಬರ್ತಾ ಬರ್ತಾ ಅವಲಕ್ಕಿ ಪಫ್ ಆಗುತ್ತೆ, ಅಂದರೆ ಪುರಿ ಥರ ಉಬ್ಬುತ್ತೆ. ಸೊ ಸಿಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕೆಂಪು ಕಲರ್ ಬಂದು ಮತ್ತು ಎಲ್ಲ ಅವಲಕ್ಕಿನೂ ದಪ್ಪ ಆದಮೇಲೆ ಇದನ್ನು ತಣ್ಣಗಾಗಬಿಡಬೇಕು. ನೋಡಿ, ಎಲ್ಲ ಪುರಿ ಫಾರ್ಮ್ಗೆ ಬಂದಿದೆ ಅವಲಕ್ಕಿ. ಆ್ಯಂಡ್ ಕಲರ್ನು ನೋಡ್ಬೋದು, ಸ್ವಲ್ಪ ಕೆಂಪು ಕಲರ್ ಆಗಿದೆ. ಇದನ್ನು ನಾನು ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ನೋಡ್ಬೋದು ನೀವು, ಟೆಕ್ಸ್ಚರ್ ಗರ್ಗರಿಯಾಗಿದೆ ಎಲ್ಲನೂ. ಈಗ ಅದೇ ಪ್ಯಾನ್ಗೆ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಅಷ್ಟೇ, ನಿಮಗೆ ಸಿಹಿ ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಕಮ್ಮಿ ಹಾಕ್ಕೋಬೋದು. ಬೆಲ್ಲ ಹಾಕಿ ಅದಕ್ಕೆ ಮುಳುಗೋಷ್ಟು ನೀರು ಹಾಕಿ ಅದನ್ನು ಪಾಕ ತೆಗಿಬೇಕು. ಬೆಲ್ಲ ಫುಲ್ಲು ಕರಗಿ ಚೆನ್ನಾಗಿ ಕುದ್ರೆ ಸಾಕು. ಈಗ ಈ ಅವಲಕ್ಕಿ ತಣ್ಣಗಾಗಿದೆ, ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಫುಲ್ ಫೈನ್ ಬ್ಲೆಂಡ್ ಮಾಡ್ಕೊಳ್ಳೋಣ. ಇದು ಅಲ್ತು ಅಷ್ಟೇ, ನೀವು ಮೆಜರ್ಮೆಂಟ್ಸು ಎಷ್ಟು ಬೇಕಾದರೂ ಅಷ್ಟು ತೊಗೋಬೋದು. ಇಲ್ಲಿ ನಾನೊಂದು 5 ಲಡ್ಡುಗಳಿಗೆ ಆಗುವಷ್ಟು ತೋರಿಸ್ತಾ ಇದ್ದೀನಿ. ಈಗ ಮಿಕ್ಸಿಲಿ ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಮಿಕ್ಸಿಂಗ್ ಬೌಲನ್ನು ತಗೊಂಡು ಪುಡಿ ಮಾಡ್ಕೊಂಡಿರೋಂಥ ಅವಲಕ್ಕಿನ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಫೈನ್ ಪೌಡರ್ ಆಗಿದೆ. ಏಕೆಂದರೆ ಅವಲಕ್ಕಿ ಪುರಿ ಟೈಪ್ಗೆ ಕನ್ವರ್ಟ್ ಆಗಿಬಿಟ್ಟು ಇದು ಪೌಡರ್ ಮಾಡಿದ್ದೀವಿ, ಅದಕ್ಕೆ ಫೈನ್ ಪೌಡರ್ ಆಯಿತು. ಒಣಕೊಬ್ಬರಿ ತುರಿನೂ ಅಷ್ಟೇ, ಅವಲಕ್ಕಿ ಎಷ್ಟು ತೊಗೊಂಡಿದ್ದೀರೋ ಅದರಲ್ಲಿ ಅರ್ಧ ಮೆಜರ್ಮೆಂಟ್ ಅಷ್ಟು ಮಿಕ್ಸಿಲಿ ಜಸ್ಟ್ ವಿಪ್ ಮಾಡಿಬಿಟ್ಟು ಅದನ್ನು ಹಾಕ್ಕೋಬೇಕು. ಮತ್ತು ಇದಕ್ಕೆ ನಾವು ಫ್ರೈ ಮಾಡ್ಕೊಂಡಿರೋಂಥ ಗೋಡಂಬಿ ಹಾಕಬೇಕು. ನೋಡಿ, ಪಾಕ ಫುಲ್ ಬಾಯ್ಲ್ ಆಗ್ತಾ ಇದೆ. ಇಷ್ಟು ಆದರೆ ಸಾಕು. ಈಗ ಇದನ್ನು ಶೋಧಿಸ್ಕೊಂಡು ನಾವು ಅವಲಕ್ಕಿ ಮಿಶ್ರಣಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಇದು ಶೋಧಿಸಿರೋದು ಸ್ವಲ್ಪನೇ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮುದ್ದೆ ಫಾರ್ಮಿಗೆ ಬಂದಾಗ ಪಾಕ ಹಾಕೋದು ಸ್ಟಾಪ್ ಮಾಡೋಣ. ಅವಲಕ್ಕಿ ಆಗಿರೋದ್ರಿಂದ ಇದು ಬರ್ತಾ ಆ ಪಾಕನ ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪ ಮೆತ್ತಗಾಗತ್ತೆ. ನೋಡಿ, ಈ ಹದ ಇದ್ದರೆ ಸಾಕು. ಇದನ್ನು ಇವಾಗ ಉಂಡೆ ಕಟ್ಟೋಣ. ಬಿಸಿ ಇರುತ್ತೆ, ಪಾಕ ಬಿಸಿ ಇದ್ರಿಂದ. ಸೊ ಹುಷಾರಾಗಿ ಸ್ವಲ್ಪ ತುಪ್ಪ ಸವರ್ಕೊಂಡು ಕೈಗೆ ಉಂಡೆಗಳನ್ನ ಕಟ್ಬಿಡಿ. ನೋಡಿ, ಎಷ್ಟು ರುಚಿಯಾಗಿರುತ್ತೋ ಅವಲಕ್ಕಿ ಉಂಡೆ. ತುಂಬಾ ಈಸಿ ಅಲ್ವಾ ಫ್ರೆಂಡ್ಸ್? 10 ನಿಮಿಷದಲ್ಲಿ ಫುಲ್ ರೆಸಿಪಿನೇ ಆಗೋಗುತ್ತೆ. ಸೊ ಟ್ರೈ ಮಾಡಿ ನೋಡಿ, ಹೇಗೆ ಬಂತಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿ, ನೋಡ್ತಾ ಇದ್ರೇ ಟೆಂಪ್ಟ್ ಆಗ್ತಿದೆಯಲ್ಲ, ತಿನ್ನಬೇಕು ಅಂತ. ಬಹಳ ಮೆತ್ತಗಿರುತ್ತೆ ಆ್ಯಂಡ್ ಬೆಲ್ಲ ಹಾಕಿರೋದ್ರಿಂದ ದೇಹಕ್ಕೂ ಒಳ್ಳೆಯದು. ಅವಲಕ್ಕಿ ತುಂಬಾ ಲೈಟಾಗಿರುತ್ತೆ. ನೀವು ಟ್ರೈ ಮಾಡಿ. ಇದು ಸ್ಟಾಕನ್ನು ಇಟ್ಕೋಬೋದು. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ.